ಮೇಲೆ ಅನ್ನ ಇಟ್ಕೊಂಡು ನನ್ನನ್ನ ಗುರಾಯಿಸ್ತಾ ಇದ್ದಾನೆ ತಿನ್ನೋದ್ ಬಿಟ್ಟು. ಲೇ ಮೊದ್ಲು ತಿನ್ನು ಅಪ್ಪಯ್ಯ, ಕೂತ್ಕೋ. ಏನಣ್ಣ ಸುಸ್ತಾಗೈತಾ? ತಿನ್ನು. ಒಳ್ಳೆ ಮೊಸರನ್ನ, ದೇಹನ ತಂಪು ಮಾಡ್ತೈತೆ. ತಿನ್ನು. ಏನ್ ಹಂಗ್ ನೋಡ್ತಾ ಇದ್ಯಾ? ಇದ್ರು ನಮ್ಮ ಅಣ್ಣ ಒಂದೇ ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರು ಒಟ್ಟಿಗೆ ಹುಟ್ಟಿದೀವಿ, ಒಟ್ಟಿಗೆ ತಿಂತೀವಿ, ಒಟ್ಟಿಗೆ ಇರ್ತೀವಿ. ನೋಡು, ಅಣ್ಣನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಅದಕ್ಕೆ ನಾನ್ ತಿನ್ನೋದು ಅದಕ್ಕೆ ಕೊಡ್ತೀನಿ, ಅದು ತಿನ್ನೋದನ್ನು ನಾನು ತಿಂತೀನಿ. ಆಯ್ತಾ? ಹೋ ಹಾರುವ ಹಕ್ಕಿ ಕುಣಿಯುವ ಜಿಂಕೆ ನಿನ್ನ ಕಣ್ಣೆತ್ತಿ ನೋಡ್ತಾವೆ ನೋಡೆ. ನಿನ್ನ ನಗುವ ನೋಡಿ ನಾನು ಮೇಣದ ಹಂಗೆ ಕರಗಿದ್ದೇನೆ. ರಾತ್ರಿಯ ಕತ್ಲಲ್ಲೂ ಕೂಡ ಹುಮ್ಮೆಯಂತ ನಿನ್ನ ಮಗುವ ನೋಡ. ನೀನೆ ನನ್ನ ಜೀವ ಕಣೆ, ನಿನ್ನ ಬಿಟ್ಟು ಇರಲಾರನೆ. ಜೊತೆಗೂಡಿ ಹೋಗೋ ದಾರಿಯಲ್ಲಿ ನೂರಾರು ಹೂಗಳ ರಾಶಿಯಲ್ಲಿ ನಾನು ನೀನು ಸೇರಿ ನಡೆದರೆ ಅದುವೇ ಸಪ್ತಪದಿ. ಏನಿದ್ದೀಯೇ ಹುಡುಗಿ ಏನಿದ್ದೀಯೇ, ನಿನ್ನ ಮನಸ್ಸಾಗೈತೆ. ಏನಿದ್ದೀಯೇ ಹುಡುಗಿ ಏನಿದ್ದೀಯೇ, ಕಣ್ಣಿಂದ ಕೊಂದ್ಬಿಟ್ಟಲ್ಲೇ. ಏನಿದ್ದೀಯೇ ಹುಡುಗಿ ಏನಿದ್ದೀಯೇ, ನನ್ನ ಮನಸ್ಸನ್ನ ದೋಚ್ಬಿಟ್ಟಲ್ಲೇ. ಏನಿದ್ದೀಯೇ ಹುಡುಗಿ ಏನಿದ್ದೀಯೇ, ನಿನ್ನ ಹೆಸರು ನನ್ನಲ್ಲಿ ಬೆರ್ತೋಗೈತೆ. ವನ್ಮಾಲಿ ಅನ್ನೋದು ಹುಡುಗನ ಹೆಸರಲ್ವಾ? ನೀನ್ಯಾಕ ಹೆಸರನ್ನ ಇಟ್ಕೊಂಡಿದ್ಯಾ? ಚಿಕ್ಕೋಳಿಂದ ನನ್ ಗಂಡು ಹುಡುಗರಾಗಿ ತಿರುಗ್ತಿದ್ನಂತೆ. ಹೂವಾಗ್ಲಿ ಕಾಡಾಗ್ಲಿ ಹಸುಗಳಾದ್ರೂ ಹಸು ಮೀಸೋ ಗೊಲ್ಲ ಆದ್ರೂ ನಂಗೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ಆ ಕೃಷ್ಣ ಕರೆಯೋ ಹಾಗೆ ವನಮಾಲಿ ಅಂತ ಮುದ್ದಾಗ್ ನಮ್ಮಪ್ಪ ಕರೀತಿದ್ರು. ನನ್ ಚಿಕ್ಕ ವಯಸ್ಸಲ್ಲೇ ಅಪ್ಪಯ್ಯ ತೀರೋದ್ರು. ಅದಕ್ಕೆ ಅವ್ರ ನೆಪ್ಪಾಗಿ ಆ ಹೆಸರನ್ನೇ ನನ್ಗಿಟ್ಕೊಂಡ್ಬಿಟ್ಟೆ. ಯಾಕೆ ನಿನ್ಗಿಡಿಸ್ಲಿಲ್ವಾ? ತುಂಬಾ ಇಷ್ಟ ಆಯ್ತು. ನಿನ್ನ ಹೆಸರು ಕೂಡ ನಿನ್ನ ಹಾಗೆ ಈ ಕಾಡಿನ ತರಾನೇ ಅಂದವಾಗಿದೆ. ಮತ್ತೆ ನೀನ್ ಯಾಕೆ ಈ ಕಾಡಿನ ಹೆಸರಿಟ್ಕೊಂಡೆ? ನಮ್ ತಾತಂಗೆ ಈ ಕಾಡಂದ್ರೆ ಎಷ್ಟಿಷ್ಟ ಅಂತ ಗೊತ್ತಾ? ಈ ಕಾಡು ಎಲ್ಲಾರ್ಗೂ ನೆರಳಾಗಿ ಹೇಗ್ ಆಶ್ರಯ ಕೊಡುತ್ತೋ, ನೀನು ಕೂಡ ಈ ಕಾಡಿನಲ್ಲಿರೋ ಪ್ರಾಣಿಗಳಿಗೆ ಮನುಷ್ಯಗಳಿಗೆ ನೆರಳಾಗಿರ್ಬೇಕು ಅಂತ ಈ ಹೆಸರು ನನಗಿಟ್ಟಿದ್ದು. ಮತ್ತೆ ನೀನೇನೋ ರೆಡ್ಡಿ ಹೇಳಿದ್ರು ಅಂತ ಮರ ಕಡಿತೀಯಾ, ಪ್ರಾಣಿಗಳ ಚರ್ಮ ಎಲ್ಲ ತಗೊಂಡೋಗ್ತೀಯಾ, ಅದೇಂಗ್ ಸಹಾಯ ಆಗತ್ತೆ? ಆ ರೆಡ್ಡಿ ಕೆಟ್ಟವನೇ ಆಗಿರಬಹುದು. ಅವನ್ ಹೇಳ ಕೆಲ್ಸ ಮಾಡಿದ್ರೆ, ತೋರ್ಸೋ ಮರಗಳನ್ನ ಕಡಿದ್ರೆ ಈ ಕಾಡಿನಲ್ಲಿರೋ ಜನಗಳಿಗೆ ಕೆಲ್ಸ ಸಿಗುತ್ತೆ, ಹೊಟ್ಟೆಗೆ 2 ತುತ್ತು ಊಟ ಬೀಳುತ್ತೆ. ಭೂಮಿ ತಾಯಿಗೆ ನೋವಾದ್ರೂ ಆಕೆ ಚಿಂತೆ ಇಲ್ಲ, ಆದ್ರೆ ನಾವು ಚೆನ್ನಾಗಿರ್ಬೇಕು ಅಂತಾಳ ಅಷ್ಟೇ. ಅದಕ್ಕೆ ಮರ ಕಡಿತಾ ಇದ್ರು ಅದನ್ನ ನೋಡ್ಕೊಂಡು ಸುಮ್ನೆ ಇದ್ಬಿಡ್ತೀನಿ. ಏನ್ ಹಂಗ್ ನೋಡ್ತಾ ಇದ್ಯಾ? ಇಷ್ಟ ಆಗ್ಲಿಲ್ವಾ? ನಿನ್ ಸ್ಯಾನೆ ಇಷ್ಟ ನಂಗೆ. ಸ್ಯಾನೆ ಅಂದ್ರೆ? ಸ್ಯಾನೆ ಅಂದ್ರೆ ಇಳಿ ಇಳಿ. ಆಹಾ, ನಮ್ಮ ಹಸು ಏನೈತೆ ಗಿನ್ ತಗೊಂಬಾ ಅಂದ್ರು. ಬೇಗ ಹೋಗಲ್ವಾ? ನಡಿ ನಡಿ. ನಡು ನೋಡು ಎಷ್ಟು ಚೆನ್ನಾಗಿದ್ಯಪ್ಪ. ಯಾರೋ ಈ ಹುಡುಗಿರು ಈ ಒಣಗಿರೋ ಕಾಡೆಲ್ಲ ಕಲಕಲ ಅಂತಿದೆ. ಅಣ್ಣ ತಿಂದಿದ್ ಕೂಡ ಅರ್ಗಿಲ್ಲ ಅಣ್ಣ, ಏನ್ ಮಾಡೋದಣ್ಣ? ನಿನ್ ಗಂಟ್ಲು ಪೂರ್ತಿ ತಿನ್ನೋದ್ ನಿಲ್ಸು. ಏನು ಮತ್ತೆ ತಿನ್ಬೇಕಾ? ನಂಗಾಗಲ್ಲ. ನೀನಿರು, ನನ್ಗಿಲ್ಲಿ ಏನೇನೋ ಆಗ್ತಾ ಇದೆ. ಈ ಸತಿ ಸಂತೆಲಿ ನಮ್ಮಪ್ಪ ಹೊಸ ಬಟ್ಟೆ ಕೊಡಿಸ್ತೀನಿ ಅಂದವ್ರೆ. ಹಬ್ಬಕ್ ಹಾಕೊಂಡ್ರೆ ಏನ್ ಹುಡುಗಿ, ಯಾವ್ರು ನಿಮ್ದು? ನಿಂಗ್ಯಾಕೆ? ಕಾಡಲ್ಲಿ ಇಬ್ರೇ ಹೋಗ್ತಿದಾರಲ್ಲ, ಜೊತೆ ಬರ್ಬೇಕೇನೋ ಅಂತ. ಏನು ಬೇಕಾಗಿಲ್ಲ, ನಾವ್ ಹೋಗ್ತೀವಿ. ನಿಲ್ಲು ನಿಲ್ಲು ನಿಲ್ಲು.
ನೀನ್ ನೋಡ್ತಿದ್ರೆ ಹಳೇ ಹಾಡ್ ನೆನಪಿಗೆ ಬರ್ತಾ ಇದೆ. ಹಾಡ್ಬೇಕಾ? ಗುಗ್ಗು ಗುಗ್ಗು ಗುರಂತೈತೆ, ಮಮ್ಮಂ ಮಮ್ಮಂ ಮನ್ಸೈತೆ, ಗುಡ್ಸ್ಲಲ್ ಹಾಸ್ಗೆ ಸುತ್ತೋವರೆಗೂ ಅಯ್ಯೋ ಅಂತೈತಲೆ, ಅಯ್ಯೋ ಅಂತೈತಲೆ, ಅಯ್ಯೋ ಅಂತೈತಲೆ. ಹೆಂಗೈತೆ ನನ್ ಹಾಡು? ಕುಡಿತಾ ಚೆನ್ನಾಗೇ ಐತೆ ಬಿಡು. ಹಿಂಗೆ ನಲ್ಲ ಮಲ್ಲನ್ ಮುಂದೆ ಕುಣಿ, ಅವ್ನ್ ಮುಂದೆ ಹಾಡು ಕೇಳ್ತಾನೆ, ಅವಾಗ ಇನ್ನ ಚೆನ್ನಾಗ್ ಕುಣಿತ್ಯಾ. ಅಂದ್ರೆ ನೀವಿಬ್ರು ನಲ್ಲ ಮಲ್ಲ ಕಡೆವ್ರ? ಮತ್ತ್ಯಾಕೆ ಕೇಳಲಿಲ್ಲ? ಹಾಗಾದ್ರೆ ಕಾಡಿಗೆಲ್ಲ ಚೆಲುವೆ. ಹಿಡ್ಕೋ, ತಗೋಮ್ಮ. ಹುಷಾರಾಗಿ ಹಿಡ್ಕೋ, ಹುಷಾರು. ಹುಷಾರಾಗಿ, ಹುಷಾರಾಗಿ ಹೋಗಿ. ಹುಷಾರಮ್ಮ. ನೋಡು, ಚಿಕ್ಕ ವಯಸ್ಸಲ್ಲಿ ಇಷ್ಟಿದ್ಲಲ್ಲೋ, ಇವಾಗೇನೋ ಇಷ್ಟ ಆಗಿದ್ದಾಳೆ. ಏನ ಆ ಹುಡ್ಗಿಗ್ 4 ಚಕ್ರದ ಗಾಡಿ ಕೊಡ್ತೀನಿ ಬಾ ಅಂತ ಕರ್ದ. ಬಾಯ್ ಮುಚ್ಚು. ಯಾವಾಗ ನೋಡಿದ್ರು ಅದೇ ಕೆಲ್ಸನಾ? ನಿನಗ್ ಮಾತ್ರ ಈ ಮಧ್ಯೆ ಬಾಳ ಕಾಮ ಏರ್ ಬಿಟ್ಟಿದೆ ಅಣ್ಣ. ಸರಿ, ಬಾಯ್ ಮುಚ್ಕೊಂಡು ಹೋಗು. ನಾನ್ ಬರಲ್ಲ, ಹೋಗು. ಬಾ ಬೇಗ. ಕಿರಿಚ್ಬೇಡ. ಸರಿ ಬಾ, ನಡಿ ಮುಂದೆ. ಕೈ ಇಲ್ಲಿ ಕೊಡು. ಏನ್ ಮಾಡ್ತಿದ್ಯಾ ರಾಜಿ? ಬಾರೆ. ಏನಾಯ್ತು ಹುಡ್ಗೆ? ಈ ಮಾತ್ರೆ ತಗೋ, ಸರಿ ಹೋಗುತ್ತೆ. ತಾತ, ಏನಮ್ಮ ಹುಡುಕ್ತಾ ಇದೀಯಾ? ನಲ್ಲಮಲಗೋಸ್ಕರನ ನನ್ ಬಂಗಾರ? ನಲ್ಮಲ್ಲ ಎಲ್ಲಿ ತಾತ? ನಿಂಗೋಸ್ಕರ ಬೆಟ್ಟದ ಮೇಲಿದ್ದಾನೆ. ಸರಿ, ನಾನು ಹೋಗ್ಲಾ? ಹುಷಾರು. ಏನಿದು? ಕುಡಿತಾ ಇದ್ದಾನಲ್ಲ? ಎಷ್ಟೊತ್ತಾದ್ರೂ ಈ ಸಾರಾಯಿ ಹಿಡ್ಕೊಂಡಿರ್ತೀಯಾ? ನನ್ ಕೂಡ ಒಸಿ ನೋಡಯ್ಯ. ಏಯ್, ಈ ಸಾರಾಯಿ ಕುಡಿದಾದ್ಮೇಲೆ ನನ್ಗೆಲ್ರ ಜೊತೆ ಇರೋ ಸಂಬಂಧದ ಬೆಲೆ ಗೊತ್ತಾಗುತ್ತೆ. ಅದಕ್ಕೆ ನನ್ಗಿದಂದ್ರೆ ಅಷ್ಟಿಷ್ಟ. ಮತ್ತೆ ನಾನಂದ್ರೆ ಏಟಿಷ್ಟ? ನಮ್ ತಾತ ಮತ್ತೆ ಅಣ್ಣ ಅಂದ್ರೆ ಎಷ್ಟಿಷ್ಟನೋ ಅಷ್ಟು ಇಷ್ಟ. ನಾನು ನಿನ್ನ ಮೊದಲನೇ ಸಲ ನೋಡಿದಾಗ ನನ್ ಎದೆ ಬಡಿತ ಜಾಸ್ತಿ ಆಗಿತ್ತು. ನೀನ್ ನಡ್ಕೊಂಡು ಹೋಗೋದನ್ನ ನೋಡೋದಕ್ಕೆ ನನ್ ಮನ್ಸ್ ಕಾಯ್ತಾ ಇತ್ತು. ನೀನ್ ಕೋಪ ಮಾಡ್ಕೊಂಡ್ರೆ ನನ್ ಎದೆ ಬಡಿತ ನಿಂತೋಗುತ್ತೆ. ನಿನ್ ಮಾತು ನಿಲ್ಸ್ಬಿಟ್ರೆ ನನ್ ಉಸಿರೇ ನಿಂತೋಗುತ್ತೆ. ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ ವನಮಾಲಿ. ಜೀವನ ಪೂರ್ತಿ ನಿನ್ ಜೊತೆಲಿದ್ದು ನಿನ್ನ ಕಾಪಾಡ್ಕೋತೀನಿ. ದೊಡ್ಡ ಪ್ರೇಮಿನೇ ಬಿಡು. ಸರಿ, ಹಂಗಾದ್ರೆ ಮತ್ತೆ ನಿಂಗೆ ನಾನ್ ಹೆಚ್ಚ ಈ ಸಾರ ಹೆಚ್ಚ? ನೀ ನನಗ್ ಬೈದ್ರೆ ಅವಾಗ ಈ ಸಾರಾಯೇ ಮುಖ್ಯ ಆಗುತ್ತೆ. ನೀ ನನ್ ಜೊತೆ ಪ್ರೀತಿಯಿಂದ ಇದ್ರೆ ನೀನೇ ಮುಖ್ಯ. ಹೀಗೆ ಜೀವನ ಪೂರ್ತಿ ಕಳೆದು ಬಿಡ್ತೀನಿ. ಅಂದ್ರೆ ನಿಂಗ್ ನಂಕಿನ್ನ ಸಾರಾಯೇ ಹೆಚ್ಚ? ಇದೊಂದು ಅಭ್ಯಾಸ. ನೀನು ಜೀವನ,